ಸಾಧನೆ. ಅದೇ ರೀತಿ ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನು ಕೊಡೋ ಮುಖಾಂತರ ಮೋಸ ಮಾಡಿರುವಂಥ ಸಂದರ್ಭದಲ್ಲಿ ಹೇಳಿದ್ದೇನು ಮಾಡಿದ್ದೇನು ಈ ವಿಚಾರವನ್ನು ಇಟ್ಕೊಂಡು ರಾಜ್ಯದ ಪೂರ್ತಿ 5 ತಂಡಗಳಲ್ಲಿ ನಾವು ಪ್ರವಾಸ ಮಾಡ್ತಾ ಇದ್ದೀರಿ. ನಮ್ಮ ತಂಡನೂ ಕೂಡ ಚಿಕ್ಕಮಗಳೂರು, ಕೊಡಗು, ಹಾಸನ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದ್ದೀರಿ. ಇವತ್ತು ಮೊದಲನೇ ದಿನ. ನರೇಂದ್ರ ಮೋದಿಯವರು ಇವತ್ತು ಭಾರತವನ್ನು ವಿಶ್ವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಕೋವಿಡ್ ಅಂತ ಸಂದರ್ಭದಲ್ಲೂ ಕೂಡ ವ್ಯಾಕ್ಸಿನೇಷನ್ ಅನ್ನ 2 ವ್ಯಾಕ್ಸಿನೇಷನ್ ತಯಾರಿ ಮಾಡೋ ಮುಖಾಂತರ ಕೋಟ್ಯಾಂತರ ಜನಗಳ ಜೀವ ರಕ್ಷಣೆ ಮಾಡುವಂಥದ್ರಲ್ಲಿ ನರೇಂದ್ರ ಮೋದಿಯವರು ಬಿಟ್ಟು ಬೇರೆ ಯಾರೇ ಇದ್ದಿದ್ರು ಕೂಡ ಪ್ರಧಾನಮಂತ್ರಿಗಳಾಗಿ ಈ ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ. ನರೇಂದ್ರ ಮೋದಿಯವರು ರೈತರಿಗೆ ಪ್ರತಿ ತಿಂಗಳು ಕೂಡ 10,000 ರೂಪಾಯಿ, ಕರ್ನಾಟಕದ ರೈತರಿಗೆ 10,000 ರೂಪಾಯಿ ಸಹಾಯಧನವನ್ನು ಕೊಡುವಂಥ ಕೆಲಸ ಇರ್ಬೋದು. ಈ ಥರ ಮನೆಗಳನ್ನು ಕಟ್ಟುವಂಥದ್ರಲ್ಲಿ, ಶೌಚಾಲಯಗಳನ್ನು ಕಟ್ಟೋದ್ರಲ್ಲಿ ಇಡೀ ದೇಶಕ್ಕೆ ಒಂದು ಮಾದರಿಯಾದಂಥ ಒಂದು ಯೋಜನೆಗಳನ್ನು ತರೋ ಮುಖಾಂತರ ವಿಶೇಷವಾಗಿ ರಸ್ತೆಗಳನ್ನು, ನ್ಯಾಷನಲ್ ಹೈವೇಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಅತಿ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ. ನಿಮಗೂ ಗೊತ್ತಿದೆ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಇರ್ಬೋದು, ಕೋಲಾರ ಚೆನ್ನೈ ಎಕ್ಸ್ಪ್ರೆಸ್ ಇರ್ಬೋದು, ಪ್ರತಿ ಮನೆಗೂ ಕೂಡ ಕುಡಿಯೋ ನೀರು ಕೊಡುವಂಥದ್ದಕ್ಕೆ ಜಲ್ ಜೀವನ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50%, ಪ್ರತಿ ಮನೆಗೂ ಟ್ಯಾಪ್ ವಾಟರ್ ಕೊಡಬೇಕು. ಈ ಥರದ್ದೆಲ್ಲ ಯೋಜನೆಗಳ ಇಟ್ಟುಕೊಂಡು ಇವತ್ತು ನರೇಂದ್ರ ಮೋದಿಯವರು ಕಳೆದ 9 ವರ್ಷ ಕೆಲಸ ಮಾಡಿದ್ದಾರೆ. ಇನ್ನು 1 ವರ್ಷಗಳ ಕಾಲ ನಾವು ಈ ಸಾಧನೆಗಳನ್ನು ಜನರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸವನ್ನು BJP ನಾವು ಮಾಡ್ತೀರಿ. ಅದೇ ರೀತಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಬಂದಂಥ 1.5 ತಿಂಗಳಲ್ಲೇ ಅಧಿಕಾರ ಮದದಿಂದ ಇವತ್ತು ಜನರನ್ನು ನಿರ್ಲಕ್ಷ್ಯ ಮಾಡ್ತಾ ಇರುವಂಥದ್ದು ಸೂಲಿ ಬೆಲೆ ಇದರಲ್ಲ, ಅವ್ರದ್ದು ಏನು ಇಲ್ಲ ಅದರಲ್ಲಿ. ಅವರು ದೇಶದ ಬಗ್ಗೆ ಬರೆದಿರುವಂಥ ಒಂದು ಪಟ್ಟಿ ಅಷ್ಟೇ ಅದು. ಎಡ್ಗೆವರ್ ಏನಿದ್ದಾರೆ, ಎಡ್ಗೆವರ್ ಜೀವನ ಚರಿತ್ರೆ ಅಲ್ಲ, ಅದೇ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದಾರೆ ಎಲ್ಲ. RSS ಎಡ್ಗೆವರ್ ಅವರ ಒಂದು ಚರಿತ್ರೆ ಹಾಕಿದ್ದಾರೆ. ಎಡ್ಗೆವರ್ದು ಏನು ಇಲ್ಲ ಅದರಲ್ಲಿ, ಅವ್ರು ಹೇಳಿರುವಂತ ಮಾತು ಅಷ್ಟೇ. ದೇಶ ಅಂದ್ರೇನು, ಧರ್ಮ ಅಂದ್ರೇನು, ದೇಶದ ಪ್ರಗತಿ ಹೆಂಗಾಗಬೇಕು, ಭಾರತ ಹೆಂಗೆ ಮುಂದೆ ಬಂದಿದೆ, ಮುಂದೆ ಹೇಗೆ ಹೋಗ್ಬೇಕು ಅನ್ನೋದು ಹೇಳಿದ್ದಾರೆ ಅಷ್ಟೇ, ಅವ್ರದ್ದಲ್ಲ ಅದು. ಕೂಲಿ ಬೆಲೆಯವರು ಅಷ್ಟೇ, ಅವರು ಭಗತ್ ಸಿಂಗ್ ಬಗ್ಗೆ ಬರೆದಿರೋದು ನನಗೆ ಗೊತ್ತಿರೋ ಪ್ರಕಾರ ಸೂಲಿ ಬೆಲೆಯವರು ಭಗತ್ ಸಿಂಗ್ ಬಗ್ಗೆ ಬರೆದಿದ್ದಾರೆ. ಸೂಲಿ ಬೆಲೆಯದ ಅಲ್ಲ, ಸೂಲಿ ಬೆಲೆ ಜೀವನ ಚರಿತ್ರೆ ಅಲ್ಲ. ಭಗತ್ ಸಿಂಗ್ ಬರೆಯೋದೇ ತಪ್ಪು ಆದ್ರೆ ಇವ್ರು ಇನ್ಯಾರ್ದು ಕರೆಕ್ಟು? ಇವ್ರಿಗೆ ಈಗೆಲ್ಲ ಟಿಪ್ಪು ಮಯ, ಎಲ್ಲ ಟಿಪ್ಪು ಟಿಪ್ಪು ಟಿಪ್ಪು, ಕೊನೆಗೆ ಟಿಪ್ಪು ಡ್ರಾಪ್ ಇಂದ ಇವ್ರು ಕೆಳಗಡೆ ಬೀಳೋವರೆಗೂ ಟಿಪ್ಪುನ ಬಿಡೋದೇ ಇಲ್ಲ. ಒಂದ್ಸರಿ ಬಿದ್ದಿದ್ದಾರೆ, ಟಿಪ್ಪು ಜಯಂತಿ ಮಾಡಕ್ ಹೋಗಿ ಬಿಟ್ಟಿದ್ದಾರೆ, ಈ ಸರಿ ಮತ್ತೆ ಟಿಪ್ಪು ನಿಡ್ಕೊಂಡಿದ್ದಾರೆ. ಆ ಟಿಪ್ಪು ಡ್ರಾಪ್ ಅಲ್ಲಿ ಇವ್ರು ಕೆಳಗಡೆ ಬಿದ್ದ ಮೇಲೆ ಇವ್ರ ಜ್ಞಾನೋದಯ ಆಗೋದು, ಅಲ್ಲಿವರೆಗೂ ಇವ್ರಿಗೆ ಎಕ್ಕಿರೋ ಮದ ಇಳಿಯಲ್ಲ. ಇವ್ರು ಎಲ್ಲ ಕಾಯ್ದೆಗಳು ತಗೊಂಡಿದ್ರು, ಕಳೆದ ಬಾರಿಗಿಂತ ಈ ಸರಿ ಜಾಸ್ತಿ ಓಟನ್ನು ಪಡೆದಿದ್ದೀವಿ. ನಾವು ಇಡೀ ರಾಜ್ಯದಲ್ಲಿ ಸೋಲನ್ನ ಕಂಡಿದ್ದೀರಿ, ಅದೇ ರೀತಿ ಇಲ್ಲೂ ಕೂಡ ಸೋಲಾಗಿದೆ. ಹಾಸನದಲ್ಲೂ ನಮಗೆ ಒಂದೇ ಒಂದು ಸೀಟ್ ಇದ್ದಿದ್ದು, ಇವಾಗ 2 ಬಂದಿದೆ ಸೀಟು. ಆ ಥರ ಏರುಪೇರುಗಳಾಗಿದೆ. ಇವೆಲ್ಲನೂ ಕೂಡ ಪಾರ್ಟಿ ಲೆವೆಲಲ್ಲಿ ಈಗಾಗಲೇ ಅದು ಚರ್ಚೆಗಳಾಗಿದೆ. ಮುಂದೆ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲ ಮುಖಾಂತರ, ಈ ಸರ್ಕಾರ ಭಾಳ ದಿನ ಇರಲ್ಲ, ಯಾವ ಟೈಮಲ್ಲಿ ಆದರೂ ಎಲೆಕ್ಷನ್ ಬರ್ಬೋದು. MP ಎಲೆಕ್ಷನ್ ಅವ್ರು ಮಾತ್ರ ಇವರು ಗ್ಯಾರಂಟಿ ಗ್ಯಾರಂಟಿ, ಅದಾದಮೇಲೆ ಯಾವ ಗ್ಯಾರಂಟಿನೂ ಇರಲ್ಲ. ಕಾಂಗ್ರೆಸ್ಗೆ ಗ್ಯಾರಂಟಿ ಇಲ್ಲ MP ಎಲೆಕ್ಷನ್ ಆದಮೇಲೆ. ಆದ್ದರಿಂದ ನಾವು ಜನ ಕೊಟ್ಟಂಥ ತೀರ್ಪಿಗೆ ತಲೆಬಾಗಿ ಮುಂದೆ ಲೋಕಸಭಾ ಎಲೆಕ್ಷನ್ಗೆ ತಯಾರಾಗ್ತದೆ. ಅದರಲ್ಲಿ ಈಗಾಗಲೇ 50% ಡಿಸ್ಕೌಂಟ್, 200 ಯೂನಿಟ್ ಕೊಡ್ತೀನಿ ಅಂದರು, ಈಗ 100 ಯೂನಿಟ್ ಕೊಡ್ತಾ ಇದ್ದಾರೆ. 10 KG ಅಕ್ಕಿ ಕೊಡ್ತೀನಿ ಅಂದರು, ಈಗ 5 KG ಅಕ್ಕಿಗೆ ಬರ್ತಾ ಇದ್ದಾರೆ. ನಿರುದ್ಯೋಗಿ ಭತ್ತೆ ಕೊಡ್ತೀನಿ ಅಂದರು, ಈಗ 1 ವರ್ಷದಲ್ಲಿ ಮಾತ್ರ ನಿರುದ್ಯೋಗಿ ಭತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬೆಲೆ ಏರಿಕೆ, ಈಗ ಎಲೆಕ್ಟ್ರಿಸಿಟಿ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ, ಮುಂದೆ ಇನ್ನೇನೇನು ಏರಿಕೆ ಮಾಡ್ತಾರೋ ಗೊತ್ತಿಲ್ಲ. ಪೆಟ್ರೋಲು, ಹಾಲು, ಡೀಸೆಲ್ಲು ಎಲ್ಲ ಏರಿಕೆ ಮಾಡ್ತಾರೋ ಗೊತ್ತಿಲ್ಲ.
ಇದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ಕೂಡ ಬಿ ಜೆ ಪಿ ಮಾಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತೀರಿ. ಅದಕ್ಕೋಸ್ಕರ ನಮ್ಮ ತಂಡದಲ್ಲಿ ಪೂರ್ತಿ ಎಲ್ಲ ಕಡೆ ಪ್ರವಾಸವನ್ನು ಮಾಡಿ ಜನರಿಗೆ ಈ ವಿಚಾರವನ್ನು ಮುಟ್ಟಿಸುವಂಥದ್ದು ನಮ್ಮ ಕರ್ತವ್ಯ ಇದೆ. ಆ ಕರ್ತವ್ಯವನ್ನು ನಾವು ಮಾಡ್ತೀವಿ.